Hey students, third semester financial management ನಲ್ಲಿ ನಮಗೆ fourth chapter ಬಂದು investment decisions ಅಂತ ಹೇಳಿ ಏನಿದು investment decision ಅಂದ್ರೆ ಏನು see ಯಾವುದಾದರೂ ಒಂದು ಕಂಪನಿನಲ್ಲಿ ಒಬ್ಬ financial manager ಅವನ ಕೆಲಸ ಏನಪ್ಪಾ ಅಂತ ಹೇಳಿದ್ರೆ ಅವನ ಹತ್ರ ಇರತಕ್ಕಂತ ದುಡ್ಡನ್ನ ಅವನ ಹತ್ರ ಇರತಕ್ಕಂತ funds ಅನ್ನ ಯಾವ ರೀತಿ ಓಕೆ ಆ ಫಂಡ್ಸ್ ಅನ್ನ ಪ್ರಾಫಿಟಬಲ್ ಹೆಚ್ಚು ಪ್ರಾಫಿಟ್ ಬರ್ತಕ್ಕಂತ ಒಂದು ಇನ್ವೆಸ್ಟ್ಮೆಂಟ್ ಆಪರ್ಚುನಿಟೀಸ್ ನ ಹುಡುಕೊಂಡು ಅಲ್ಲಿ ಆಗ್ತದೆ ಅನ್ನೋದು ಅರ್ಥ ಆಗ್ತಿದ್ಯಾ. ಸಿ ಈಗ ನನ್ನ ಹತ್ರ ಒಂದು 10 lakh rupees ದುಡ್ಡು ಇದ್ರೆ ಆ ದುಡ್ಡಲ್ಲಿ ನಾನು ಹೆಚ್ಚು ಲಾಭ ಬರ್ತಕ್ಕಂತ ಒಂದು ಯಾವ್ದಾದ್ರು ಒಂದು ಸೋರ್ಸ್ ಮೇಲೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ತೀನಿ. ಆಪರ್ಚುನಿಟಿ ಯಾವ್ದ್ರ ಮೇಲೆ ಜಾಸ್ತಿ ನನಗೆ ಬರುತ್ತೆ, ನನಗೆ ಹೆಚ್ಚು ಲಾಭ ಯಾವ್ದು ಬರುತ್ತೆ ಅಂತ ನೋಡ್ತೀನಿ. ಸೊ ಇಲ್ಲಿ ಫೈನಾನ್ಷಿಯಲ್ ಮ್ಯಾನೇಜರ್ ಬೀಯಿಂಗ್ ಅ ಫೈನಾನ್ಷಿಯಲ್ ಮ್ಯಾನೇಜರ್ ಯು ವಿಲ್ ಟೇಕ್ ಎ ಡಿಸಿಷನ್ ಆಫ್ ಇನ್ವೆಸ್ಟಿಂಗ್ ದ ಫಂಡ್ಸ್. ಈ ಡಿಪ್ಲಾಯ್ಸ್ ದ ಫಂಡ್ಸ್ ಇನ್ ಟು ಅ ವೇರಿಯಸ್ ಪ್ರಾಫಿಟಬಲ್ ಇನ್ವೆಸ್ಟ್ಮೆಂಟ್ ಪ್ರಪೋಸಲ್ಸ್. ಸೊ ಯಾವ ಪ್ರಪೋಸಲ್ ಅಲ್ಲಿ ಯಾವ ಜಾಗದಲ್ಲಿ ನಿನ್ನ ಇನ್ವೆಸ್ಟ್ಮೆಂಟ್ ಹಾಕಿದ್ರೆ ಹೆಚ್ಚು ಲಾಭ ಬರುತ್ತೆ ಅಂತ ಹೇಳ್ತಕ್ಕಂಥದ್ದನ್ನ ಇನ್ವೆಸ್ಟ್ಮೆಂಟ್ ಡಿಸಿಷನ್ ಅಂತ ಹೇಳ್ತೀವಿ. ಸಿ ಈಗ ಫಾರ್ ಎಕ್ಸಾಂಪಲ್ ನಮ್ ಬಾಲರಾಜ್ ಹತ್ರನೇ ಒಂದಷ್ಟು ದುಡ್ಡಿದೆ ಅಂತ ಅನ್ಕೋಣ, 1 crore rupees ದುಡ್ಡಿದೆ ಅಂತ ಅನ್ಕೋಣ, 1 crore ಅಂತ ಇಟ್ಕೋಣ. ಆ 1 crore rupees ಎಲ್ಲಿ ಇನ್ವೆಸ್ಟ್ಮೆಂಟ್ ಮಾಡೋದು ಅಂತ ತಲೆ ಎಲ್ಲ ಕೆಲ್ಸ್ಕೊಂಡ್ಬಿಟ್ಟು ಕೂದಲೆಲ್ಲ ಒದಿಸ್ಕೊಂಡ್ಬಿಟ್ಟಿದ್ದಾರೆ. ಈಗ ಏನ್ ಮಾಡ್ಬೇಕು ನಾವು? ಸರಿ, ಬಾಲರಾಜ್ ಏನ್ ಮಾಡ್ದ, ಪಕ್ಕದಲ್ಲಿ ಇರ್ತಕ್ಕಂತ ನಮ್ಮ ಕಿರಣ್ ಕೇಳ್ದ, ಕಿರಣ್ ನನ್ನ ಹತ್ರ 1 crore rupees ಇದೆ ಕಣ, ಏನ ಮಾಡೋದು ಅಂತ ಹೇಳಿ. ನಮ್ ಕಿರಣ್ ತುಂಬಾ ಸಾಧು ಒಳ್ಳೆ ಹುಡುಗ, ಹೌದಾ? ಏನ್ ಮಾಡ್ದ ಅವನು, ಏನಿಲ್ಲ ನೋಡು, ನಂದೊಂದು ಬ್ಯಾಂಕ್ ಅಕೌಂಟ್ ಇದೆ ಬ್ಯಾಂಕ್ ಆಫ್ ಬರೋಡಾದಲ್ಲಿ, ಆ 1 crore rupees ದುಡ್ಡಿದೆ, ಓಕೆನಾ? ವರ್ಷಕ್ಕೆ ನಿನ್ಗೆ 9% ಬಡ್ಡಿ ಕೊಡ್ತಾರೆ ಫಿಕ್ಸ್ ಡೆಪಾಸಿಟ್ ಇಟ್ಬಿಡು, ಓಕೆನಾ? ವರ್ಷಕ್ಕೆ 9% ಅಂತ ಹೇಳಿದ್ರೆ 9 lakh rupees ಬರುತ್ತೆ ನಿನ್ಗೆ ಇನ್ಕಮ್, ಓಕೆನಾ? 1 crore rupees ಮೇಲೆ 9% 9 lakh rupees ನಿಮ್ಗೆ ಪರ್ ಆನಮ್ ನಿನ್ಗೇನ್ ಬರುತ್ತೆ, ಇಂಟ್ರೆಸ್ಟ್ ಬರುತ್ತೆ. ಆರಾಮಾಗೆ ಮನೇಲಿ ಇದ್ಕೊಂಡು ಕುಶನ್ ಚೇರ್ ಮೇಲೆ ಕುತ್ಕೊಂಡು, ಓಕೆನಾ, ಎಂತಿ ಕಾಫಿ ತಗೊಂಬಾರೆ ಟಿಫನ್ ತಗೊಂಬಾರೆ ಅಂತ ಹೇಳಿ ಆರ್ಡರ್ ಮಾಡಿ ಆರಾಮಾಗಿ ತಿನ್ಕೊಂಡು ಆರಾಮಾಗಿ ಇರ್ಬೋದು ಅಂತ ಹೇಳಿದ. ಸರಿ, ಸುಮ್ನೆ ಬಿಡ್ತಾನ ಇವನು, ದುಡ್ಡಿರೋದು ಯಾರ ಹತ್ರ? ಬಾಲರಾಜ್ ಹತ್ರ. ಪಕ್ಕದಲ್ಲೇ ನಮ್ಮ ಮಲ್ಲು ಕೇಳ್ದ, ಏನ್ ಮಾಡೋದು ಮಲ್ಲು, 1 crore rupees ಇದೆ, ಕಿರಣ್ ನೋಡಿದ್ರೆ ಬ್ಯಾಂಕ್ ಅಲ್ಲಿ ಇಡು ಅಂದ ಅಂತ ಹೇಳಿದ. ಮಲ್ಲು ಏನ್ ಮಾಡ್ದ ಗೊತ್ತಾ, ಅಯ್ಯೋ ಅಲ್ಲೋ 1 crore rupees ಬರೀ 9 lakh ವರ್ಷಕ್ಕೆ, ಒಂದ್ ಕೆಲಸ ಮಾಡೋ, ಆ 1 crore rupees ಏನಿದೆ ಅಲ್ವಾ ಅದ್ ನನಗ್ ಕೊಡು, ನಿನಗ್ ವರ್ಷಕ್ಕೆ 15% ಬಡ್ಡಿ ಕೊಡ್ತೀನಿ ಅಂತ ಹೇಳಿದ. ಅರ್ಥ ಆಗ್ತಿದ್ಯಾ? 15% ಅಂದ್ರೆ ಎಷ್ಟಾಯ್ತು? 15 lakh rupees ಆಯ್ತು. ಸರಿ ಬಾಲರಾಜು, ಆಯ್ತು ತಡಿ ನೋಡ ಅಂತ ಹೇಳಿದ. ಸರಿ, ನೆಕ್ಸ್ಟ್ ಇನ್ ಯಾರ ಹತ್ರಕ್ಕೆ ಹೋದ? ನೆಕ್ಸ್ಟ್ ರವಿ ಕಿರಣ್ ಹತ್ರ ಹೋದ. ರವಿ ಕಿರಣ್ ಕೇಳ್ದ, ಗುರು ನನ್ನ ಹತ್ರ 1 crore rupees ಐತಿ, ಏನ್ ಮಾಡೋದು ಅಂತ ಹೇಳಿ. ರವಿ ಕಿರಣ್ ಸ್ವಲ್ಪ ವೈಸ್ ಪರ್ಸನ್, ತುಂಬಾ ಬುದ್ಧಿವಂತ, ಅವನು ಹೇಳ್ದ, ನೋಡ್ ಗುರು ಬ್ಯಾಂಕ್ ಅಲ್ಲೂ ಇಡ್ಬೇಡ, ಕಡಿಮೆ ಬಡ್ಡಿ ಬರುತ್ತೆ, ಮಲ್ಲುಗೆ ಅಸಲೇ ಕೊಡ್ಬೇಡ, ಎತ್ಕೊಂಡು ಓಡೋಗ್ಬಿಟ್ರೆ ಏನ್ ಮಾಡ್ತೀಯಾ, ಓಕೆನಾ? ಒಂದ್ ಕೆಲಸ ಮಾಡು, ನಿನ್ನ ಹತ್ರ ಇರೋ 1 crore rupees ನನ್ನ ಹತ್ರ ಒಂದು ಬಿಸ್ನೆಸ್ ಮಾಡೋ ಅಂತದ್ದು ಒಂದ್ ಯಾವ್ದೋ ಒಂದು ಐಡಿಯಾ ಇದೆ, ಈ ಬಿಸ್ನೆಸ್ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡು, ಕಷ್ಟಪಟ್ಟು ಮಾಡಿದ್ರೆ ನಿನಗೆ ವರ್ಷಕ್ಕೆ ಮಿನಿಮಮ್ 30% ಲಾಭ ಬರುತ್ತೆ, 1 crore rupees 30 lakh rupees ಲಾಭ ಬರುವಂತ ಚಾನ್ಸಸ್ ಇದೆ, ಒಂದ್ ಸ್ವಲ್ಪ ಕಷ್ಟ ಪಡಬೇಕಾಗುತ್ತೆ, ಹಾಕಿರೋ ದುಡ್ಡು ಎಲ್ಲೂ ಹೋಗಲ್ಲ, ನಷ್ಟ ಆದ್ರೂ ಕಡಿಮೆ ನಷ್ಟ ಆಗುತ್ತೆ, ಕೈ ಜಾಸ್ತಿ ಸುಡಲ್ಲ, ಲಾಸ್ ಜಾಸ್ತಿ ಆಗಲ್ಲ ಅಂತ ಹೇಳ್ದ. ಸಿ ಈ ತರ ಏನ್ ಮಾಡಿದ್ವಿ, ಇರ್ತಕ್ಕಂತ ದುಡ್ಡನ್ನ ನಾವು ಯಾವ್ಯಾವ ವೇರಿಯಸ್ ಯಾವ್ಯಾವ ರೀತಿನಲ್ಲಿ ನಮ್ಮ ದುಡ್ಡನ್ನ ಇನ್ವೆಸ್ಟ್ಮೆಂಟ್ ಮಾಡಬಹುದು, ಫಂಡ್ಸ್ ಅನ್ನ ಇನ್ವೆಸ್ಟ್ಮೆಂಟ್ ಮಾಡಬಹುದು, ಯಾವ್ದು ಬೆಸ್ಟ್ ಇನ್ವೆಸ್ಟ್ಮೆಂಟ್ ಆಪರ್ಚುನಿಟಿ ನಮ್ಗೆ ಅಂತ ಹೇಳಿ ನಾವು ಹುಡುಕ್ಬಿಟ್ಟು ಅದರಲ್ಲಿ ಯಾವ್ದು ಬೆಸ್ಟ್ ಅಂತಕ್ಕಂಥದ್ದನ್ನ ನಾವು ಇನ್ವೆಸ್ಟ್ಮೆಂಟ್ ಮಾಡ್ತೀವಿ, ಅದನ್ನೇ ನಾವು ಕ್ಯಾಪಿಟಲ್ ಬಜೆಟಿಂಗ್ ಅಥವಾ ಇನ್ವೆಸ್ಟ್ಮೆಂಟ್ ಡಿಸಿಷನ್ ಅಂತ ಹೇಳ್ತೀವಿ. ಏನಂತ ಹೇಳ್ತೀವಿ? ಕ್ಯಾಪಿಟಲ್ ಬಜೆಟಿಂಗ್ ಇನ್ವೆಸ್ಟ್ಮೆಂಟ್ ಡಿಸಿಷನ್ ಅಂತ ಹೇಳ್ತೀವಿ. ಅದು ಬಾಲರಾಜ್ ದುಡ್ಡೇ ಅಲ್ಲ, ಯಾರದೇ ದುಡ್ಡಾದರೂ ಕೂಡ ಪ್ರತಿಯೊಬ್ಬರು ಕೂಡ ನಮ್ಮ ಹತ್ರ ದುಡ್ಡಿದ್ದಾಗ ಫಂಡ್ಸ್ ಇದ್ದಾಗ ಆ ಫಂಡ್ಸ್ ಅನ್ನ ಬೇರೆ ಕಡೆ ಇನ್ವೆಸ್ಟ್ಮೆಂಟ್ ಮಾಡಬೇಕಾದ್ರೆ ನಾವು 3 ಇಂಪಾರ್ಟೆಂಟ್ ಫ್ಯಾಕ್ಟರ್ಸ್ ನ ಕನ್ಸಿಡರ್ ಮಾಡ್ತೀವಿ, 3 ಅಂಶಗಳನ್ನ ನಾವು ಪರಿಗಣಿಸ್ತೀವಿ. ಯಾವ್ದು ಯಾವ್ದದು ಅಂತ ಹೇಳಿದ್ರೆ,
ಮೊದಲನೇದು ರಿಸ್ಕ್. ಕರೆಕ್ಟಾ? ರಿಸ್ಕ್ ಹೇಗಿದೆ, ನನ್ನ ದುಡ್ಡು, ನನ್ನ ಫಂಡ್ಸ್, ನನ್ನ ಇನ್ವೆಸ್ಟ್ಮೆಂಟ್ ಇಂಥ ಜಾಗದಲ್ಲಿ ಹಾಕಿದ್ರೆ ನನ್ನ ದುಡ್ಡು ಸೇಫ್ ಆಗಿರುತ್ತಾ ಇಲ್ವಾ, ನನ್ನ ದುಡ್ಡಿಗೆ ಏನಾದ್ರೂ ಮೋಸ ಆಗುತ್ತಾ, ಫಸ್ಟ್ ಅದನ್ನ ಚೆಕ್ ಮಾಡ್ತೀವಿ. ವಾಟ್ ಈಸ್ ದ ಗ್ಯಾರಂಟಿ ಅಂತ ಹೇಳ್ತೀವಿ. ಹೌದಾ? ಇದು ಮೊದಲನೇ ಇಂಪಾರ್ಟೆಂಟ್ ಫೀಚರ್ ಇನ್ವೆಸ್ಟ್ಮೆಂಟ್ ಡಿಸಿಷನ್ ಅಲ್ಲಿ, ರಿಸ್ಕ್ ಫ್ಯಾಕ್ಟರ್ ಅಂತಕ್ಕಂಥದ್ದು. ಎರಡನೆಯದು ಪ್ರಾಫಿಟ್ಸ್. ಹೌದಾ? ಎಷ್ಟು ಲಾಭ ಬರುತ್ತೆ, ಹೌ ಮಚ್ ರಿಟರ್ನ್ಸ್ ಐ ವಿಲ್ ಗೆಟ್ ಆನ್ ಮೈ ಇನ್ವೆಸ್ಟ್ಮೆಂಟ್ ಅನ್ನೋದು ಕೂಡ ಸೆಕೆಂಡ್ ಇಂಪಾರ್ಟೆಂಟ್ ಪಾಯಿಂಟ್ ಆಗುತ್ತೆ. ನೋಡಿ, ಇಲ್ಲಿ ರಿಟರ್ನ್ ಅಂದ ತಕ್ಷಣ ನಮ್ಗೊಂದು ಜ್ಞಾಪಕಕ್ಕೆ ಬರಬೇಕು, ಏನಪ್ಪ ಅದು ಅಂತ ಹೇಳಿದ್ರೆ, ರಿಟರ್ನ್ಸ್ ಜಾಸ್ತಿ ಬರಬೇಕು ಅಂತ ಹೇಳಿದ್ರೆ ರಿಸ್ಕ್ ಜಾಸ್ತಿ ತಗೊಳ್ಬೇಕು. ರಿಟರ್ನ್ಸ್ ಕಡಿಮೆ ಇದ್ರೂ ಪರವಾಗಿಲ್ಲ, ರಿಸ್ಕ್ ಕಡಿಮೆ ಇರಬೇಕು ಅಂತ ಜಾಗದಲ್ಲ ಅಂದ್ರೆ, ರಿಸ್ಕ್ ಕಡಿಮೆ ಇರೋ ಜಾಗದಲ್ಲಿ ರಿಟರ್ನ್ಸ್ ಏನಾಗಿರುತ್ತೆ, ಕಡಿಮೆ ಇರುತ್ತೆ. ಈಗ ಬ್ಯಾಂಕ್ ಅಲ್ಲಿ ದುಡ್ಡು ಇದ್ವಿ, ಆರಾಮ ಮನೆಯಲ್ಲಿ ಆವಾಗ್ಲೇ ಹೇಳಿದಾಗೆ ಆರಾಮಾಗಿರ್ಬೋದು, ಪ್ರತಿ ತಿಂಗಳು ಅಕೌಂಟ್ಗೆ ಆಟೋಮೆಟಿಕ್ ಆಗಿ ದುಡ್ಡು ಬಂದು ಬೀಳ್ತಾ ಇರ್ತದೆ. ಅದು ಮಲ್ಲುಗಾದ್ರೆ ಏನ್ ಮಾಡ್ಬೇಕು? ಬಾಲರಾಜು ಪ್ರತಿ ದಿನ ಮಲ್ಲು ಏನ್ ಮಾಡ್ತಾನೆ, ಎಲ್ಲೋಗ್ತಾನೆ, ನನ್ ದುಡ್ಡು ಇದ್ಕೊಂಡು ಏನ್ ಮಾಡಿದ್ದಾನೆ, ಹೌದಾ, ಅವನ್ ಎಷ್ಟು ಅರ್ನ್ ಮಾಡಿದ್ದಾನೆ, ಈ ತಿಂಗ್ಳು ಯಾವಾಗ ಕೊಡ್ತಾನೆ, ಬಡ್ಡಿ ಕೊಟ್ಟಿಲ್ಲ ಅಂದ್ರೆ ಅದೊಂದು ಬಾಧೆ, ಹೌದಾ. ಸೊ ಇವೆಲ್ಲ ಕೂಡ ಏನಾಗುತ್ತೆ, ಲಾಭ. ಈಗ ರಿಟರ್ನ್ಸ್ ಜಾಸ್ತಿ ಬಂದಾಗೆಲ್ಲ ನಮ್ಗೆ ರಿಸ್ಕ್ ಕೂಡ ಜಾಸ್ತಿ ಆಗಿರುತ್ತೆ. ಅಲ್ಲಿಗೆ ಈ ರಿಟರ್ನ್ ಆನ್ ಇನ್ವೆಸ್ಟ್ಮೆಂಟ್ ಅಥವಾ ಪ್ರಾಫಿಟ್ ಅನ್ನೋದು ಕೂಡ ಎರಡನೇ ಇಂಪಾರ್ಟೆಂಟ್ ಪಾಯಿಂಟ್ ಆಗಿರುತ್ತೆ ಇನ್ವೆಸ್ಟ್ಮೆಂಟ್ ಡಿಸಿಷನ್ ಅಲ್ಲಿ. ಮೂರನೇದು ದ ಮೋಸ್ಟ್ ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ, ನಾನು ಹಾಕಿರ್ತಕ್ಕಂತ ಇನ್ವೆಸ್ಟ್ಮೆಂಟ್ ಫಂಡ್ಸ್ ಏನಿದೆ ಅದು ಯಾವಾಗ ವಾಪಸ್ ಬರುತ್ತೆ ಅನ್ನೋದು ಕೂಡ ಇಂಪಾರ್ಟೆಂಟ್. ಎಷ್ಟು ವರ್ಷಕ್ಕೆ ವಾಪಸ್ ಬರುತ್ತೆ, ಎಷ್ಟು ತಿಂಗಳಿಗೆ ವಾಪಸ್ ಬರುತ್ತೆ, ಎಷ್ಟು ವರ್ಷಕ್ಕೆ ವಾಪಸ್ ಬರುತ್ತೆ ನನ್ನ ಇನ್ವೆಸ್ಟ್ಮೆಂಟ್, ಈ ಮೂರು ಪಾಯಿಂಟ್ಗಳು ತುಂಬಾ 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 ಇಂಪಾರ್ಟೆಂಟ್. ಸೊ ಇಡೀ ಇನ್ವೆಸ್ಟ್ಮೆಂಟ್ ಡಿಸಿಷನ್ ಚಾಪ್ಟರ್ ಅಲ್ಲಿ ಬರ್ತಕ್ಕಂಥದ್ದು ಎಲ್ಲ ಕೂಡ ಇಷ್ಟೇ ಬರ್ತಕ್ಕಂಥದ್ದು. ಓಕೆನಾ? ಒಂದು ರಿಸ್ಕ್, ಇನ್ನೊಂದು ರಿಟರ್ನ್, ಇನ್ನೊಂದು ಅಲ್ಲ ಪೇ ಬ್ಯಾಕ್ ಪೀರಿಯಡ್ ಅಂತ ಹೇಳ್ತೀವಿ. ಯಾವಾಗ ನಮಗೆ ದುಡ್ಡು ವಾಪಸ್ ಬರುತ್ತೆ, ನಮ್ಮ ದುಡ್ಡು. ಓಕೆನಾ? ರಿಟರ್ನ್, ಓಕೆನಾ, ರಿಟರ್ನ್ಸ್. ಓಕೆ, ಇನ್ವೆಸ್ಟ್ಮೆಂಟ್ ರಿಟರ್ನ್ಸ್ ಅಂತ ಹೇಳ್ತೀವಿ, ಪ್ರಾಫಿಟ್ ರಿಟರ್ನ್ಸ್ ಅಂತ ಹೇಳ್ತೀವಿ, ರಿಸ್ಕ್ ಅಂತ ಹೇಳ್ತೀವಿ. ಈ ಮೂರು ಕೂಡ ತುಂಬಾ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗಾದ್ರೆ ನಮಗೆ ಈ ಕ್ಯಾಪಿಟಲ್ ಬಜೆಟಿಂಗ್ ಅಲ್ಲಿ, ಇದನ್ನ ಕ್ಯಾಪಿಟಲ್ ಬಜೆಟಿಂಗ್ ಅಂತ ಹೇಳ್ತೀವಿ. ಕ್ಯಾಪಿಟಲ್ ಅಂದ್ರೆ ಏನು? ಫಂಡ್ಸ್, ನಮ್ಮ ಹತ್ರ ಇರತಕ್ಕಂತ ದುಡ್ಡು, ಫೈನಾನ್ಸ್. ಬಜೆಟಿಂಗ್ ಅಂದ್ರೆ ಏನು? ಎಲ್ಲೋ ಒಂದ್ ಕಡೆ ಇನ್ವೆಸ್ಟ್ಮೆಂಟ್ ಮಾಡ್ತಕ್ಕಂಥದ್ದು, ಹೂಡಿಕೆಯನ್ನ ಮಾಡ್ತಕ್ಕಂಥದ್ದು. ವೆನ್ ಯು ವಾಂಟ್ ಟು ಇನ್ವೆಸ್ಟ್ ಯುವರ್ ಕ್ಯಾಪಿಟಲ್ ಫಂಡ್ಸ್, ಡೆಫಿನೆಟ್ಲಿ ಯು ಲುಕ್ ಅಟ್ ಲೋವರ್ ರಿಸ್ಕ್, ಹೈಯರ್ ಪ್ರಾಫಿಟ್ಸ್ ಅಂಡ್ ಅರ್ಲಿ ರಿಟರ್ನ್ಸ್. ಹೌದಾ? ಅರ್ಲಿ ರಿಟರ್ನ್ ಆನ್ ಯುವರ್ ರಿಟರ್ನ್ ಆಫ್ ಯುವರ್ ಇನ್ವೆಸ್ಟ್ಮೆಂಟ್, ಈ ಮೂರನ್ನು ನೋಡ್ತೀವಿ. ಕರೆಕ್ಟಾ? ಹಾಗಾದ್ರೆ ನಾವು ಕ್ಯಾಪಿಟಲ್ ಬಜೆಟಿಂಗ್ ಅಲ್ಲಿ ನಮ್ಮ ಹತ್ರ ಒಂದಷ್ಟು ಟೆಕ್ನಿಕ್ಸ್ ಇದೆ. ಏನಿದೆ ಟೆಕ್ನಿಕ್ಸ್? ಆ ಟೆಕ್ನಿಕ್ಸ್ ಅಲ್ಲಿ ಮೊದಲನೇದು ಟ್ರೆಡಿಷನಲ್ ಮೆಥಡ್ ಅಂತ ಹೇಳ್ತೀವಿ. ಏನಂತ ಹೇಳ್ತೀವಿ? ಟ್ರೆಡಿಷನಲ್ ಮೆಥಡ್. ಎರಡನೇದು ಮಾಡರ್ನ್ ಮೆಥಡ್ ಅಂತ ಹೇಳ್ತೀವಿ. ನೋಡಿ, ಟ್ರೆಡಿಷನಲ್ ಮೆಥಡ್ ಅಲ್ಲಿ ಯೂಶುವಲ್ ಆಗಿ ಯಾಕೆ ಇದನ್ನ ಟ್ರೆಡಿಷನಲ್ ಮೆಥಡ್ ಲೈಕ್ ಓಕೆ ಟ್ರೆಡಿಷನಲ್ ಮೆಥಡ್ ಅಲ್ಲಿ ಓಕೆನಾ, ಒಂದ್ ನಿಮಿಷ, ಈ ಟ್ರೆಡಿಷನಲ್ ಮೆಥಡ್ ಅಲ್ಲಿ ನಮಗೆ ಎರಡು ತರ ಏನು ಕ್ಯಾಪಿಟಲ್ ಬಜೆಟಿಂಗ್ ಬರುತ್ತೆ. ಮೊದಲನೇದು ಓಕೆನಾ, ಪೇ ಬ್ಯಾಕ್ ಪೀರಿಯಡ್ ಅಂತ ಕರಿತೀವಿ. ಏನಂತ ಹೇಳ್ತೀವಿ? ಪೇ ಬ್ಯಾಕ್ ಪೀರಿಯಡ್. ಎರಡನೇದು ಅಕೌಂಟಿಂಗ್ ರೇಟ್ ಆಫ್ ರಿಟರ್ನ್ ಅಥವಾ ಆವರೇಜ್ ರೇಟ್ ಆಫ್ ರಿಟರ್ನ್, ಅಕೌಂಟಿಂಗ್ ರೇಟ್ ಆಫ್ ರಿಟರ್ನ್ ಅಥವಾ ಆವರೇಜ್ ರೇಟ್ ಆಫ್ ರಿಟರ್ನ್ ಅಂತ ಕರಿತೀವಿ. ಅಕೌಂಟಿಂಗ್ ರೇಟ್ ಆಫ್ ರಿಟರ್ನ್ ಅಥವಾ ಆವರೇಜ್ ರೇಟ್ ಆಫ್ ರಿಟರ್ನ್ ಅಂತ ಹೇಳ್ತೀವಿ. ಈ ಎರಡು ಕೂಡ ಟ್ರೆಡಿಷನಲ್ ಮೆಥಡ್. ಯಾಕೆ ಅಂತ ಹೇಳಿದ್ರೆ, ವೆರಿ ಸಿಂಪಲ್ ಆಗಿ ಹೇಳ್ಕೊಡ್ತೀನಿ ಯಾಕೆ ಇವೆರಡು ಟ್ರೆಡಿಷನಲ್ ಅಂತ ಹೇಳ್ತೀನಿ. ಬಹಳ ಹಿಂದೆ ಅಂದ್ರೆ ಒಂದ್ ಸುಮಾರು ಒಂದು 10 ವರ್ಷದಿಂದ 15 ವರ್ಷದಿಂದ ಯಾರಿಗಾದ್ರೂ ಸಾಲ ಕೇಳಿದ್ರೆ ಫಸ್ಟ್ ಕ್ವಶನ್ ಕೇಳ್ತಾ ಇದ್ದೀನಿ ಅಂತ ಗೊತ್ತಾ, ಯಾವಾಗ ಕೊಡ್ತೀಯ, ಎಷ್ಟು ಇಂಟ್ರೆಸ್ಟ್ ಕೊಡ್ತೀಯ, ಈ ಎರಡೇ. ಹೌದು ತಾನೆ? ನನ್ನ ದುಡ್ಡು ನಿಮ್ಗೇನಾದ್ರು ಸಾಲ ಕೊಡ್ಬೇಕಾದ್ರೆ ನನ್ನ ಕಡೆಯಿಂದ ನಿಮ್ ಕ್ವಶನ್ ಎರಡ್ ಕ್ವಶನ್ ಬರ್ತಾ ಇತ್ತು. ಏನದು? ಇವಾಗ ದುಡ್ಡು ಕೊಡ್ತೀನಿ, ಸಾಲ ಕೊಡ್ತೀನಿ, ಯಾವಾಗ ಕೊಡ್ತೀಯ, ಎಷ್ಟು ಲಾಭ ಕೊಡ್ತೀಯ ನಮ್ಗೆ, ಈ ಎರಡು ಕಾಮನ್ ಆಗಿ ಬರುವಂತದ್ದು.
ಅದಕ್ಕೆ ಇದನ್ನ ನಾವು ಟ್ರೆಡಿಷನಲ್ ಮೆಥಡ್ ಟ್ರೆಡಿಷನಲ್ ಅಪ್ರೋಚ್ ಅಂತ ಹೇಳ್ತೀವಿ. ಇನ್ನೊಂದು ಇದೆ ಅದನ್ನ ಮಾಡರ್ನ್ ಅಪ್ರೋಚ್ ಅಥವಾ ಮಾಡರ್ನ್ ಮೆಥಡ್ ಅಥವಾ ಡಿಸ್ಕೌಂಟೆಡ್ ಕ್ಯಾಶ್ ಫ್ಲೋ ಮೆಥಡ್ ಅಂತಾನು ಕರಿತೀವಿ. ಏನಂತ ಹೇಳ್ತೀವಿ? ಡಿಸ್ಕೌಂಟೆಡ್ ಕ್ಯಾಶ್ ಫ್ಲೋ ಮೆಥಡ್ ಅಂತಾನು ಕರಿತೀವಿ. ಇದರಲ್ಲಿ ಯಾವ್ದೇ ಒಂದು ಬರುತ್ತೆ ಅಂತ ನಾನು ಆಮೇಲೆ ಹೇಳ್ಕೊಡ್ತೀನಿ. ಫಸ್ಟ್ ನಾವು ಒಂದು ಎರಡು ಮೂರು ನಾಲ್ಕು ಐದು ಒಂದು ಆರು ಪ್ರಾಬ್ಲಮ್ ನ ಪೇಬ್ಯಾಕ್ ಪೀರಿಯಡ್ ಮೆಥಡ್ ಅಲ್ಲಿ ಹಾಗೆ ಆವರೇಜ್ ರೇಟ್ ಆಫ್ ರಿಟರ್ನ್ ಮೆಥಡ್ ಅಲ್ಲಿ ನಾವು ಒಂದಷ್ಟು ಪ್ರಾಬ್ಲಮ್ಸ್ ಅನ್ನ ಮಾಡೋಣ. ಓಕೆನಾ? ಆಗ್ಬೋದಾ? ಆಗ್ಬೋದು. ಓಕೆ ಫೈನ್.